ಮಾಡಲ್ ಹೇಳಿ ಸರ್. 22 ಮಾಡಲು 23 ರಿಜಿಸ್ಟ್ರೇಷನ್. 23 ರಿಜಿಸ್ಟ್ರೇಷನ್. ಗಾಡಿ ರನ್ನಿಂಗ್ ಅವರ್ಸ್ ಹೇಳ್ತೀರಾ? ರನ್ನಿಂಗ್ ಅವರ್ಸ್ 600 ಗಂಟೆ ಓಡಿದೆ. 600 ಗಂಟೆ. ಇದು ರೇಟ್ ಏನು ಹೇಳ್ತೀರಾ? 3,80,000. 3,80,000. ಹಿಂಗಿದ್ರೆ 3,80,000. ಟೈರ್ ಎನಿ ಕಂಡೀಷನ್ ಕೊಟ್ಟರೆ 3,80,000. ಟೈರ್ ಇದರಲ್ಲಿ ಯಾವ್ದು ಆರಿಸ್ಕೊಂತಾರೆ ಪರ್ಸೆಂಟೇಜ್ ಮೇಲೆ ರೇಟ್ ರೈಸ್ ಇರ್ತೀರಾ? 3,80,000. ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ವೆಲ್ಕಮ್ ಟು ಟ್ರಾಕ್ಟರ್ ಇನ್ಫಾರ್ಮೇಷನ್ ಕನ್ನಡ ಯೂಟ್ಯೂಬ್ ಚಾನಲ್ ಮತ್ತು ಮೈ ಫೇಸ್ಬುಕ್ ಪೇಜ್ಗೆ. ಇವತ್ತಿನ ವೀಡಿಯೋದಲ್ಲಾದರೆ ಸೆಕೆಂಡ್ ಹ್ಯಾಂಡ್ ಟ್ರಾಕ್ಟರ್ ಶೋರೂಮ್ ಹತ್ರ ಆದರೆ ಇದೆ ಫ್ರೆಂಡ್ಸ್. ಈ ಲೊಕೇಶನ್ ಬಂದು ದಾವಣಗೆರೆ ಡಿಸ್ಟಿಕ್, ದಾವಣಗೆರೆ ತಾಲೂಕು, ಕಡುಗನೂರು ಲೊಕೇಶನಲ್ಲಾದರೆ ಗಾಡಿ ಮಾರಾಟಕ್ಕಾದರೆ ಇದ್ದಾವೆ. ಇಲ್ಲಾದರೆ ಮಾಡಲ್ ಟ್ರಾಕ್ಟರ್ಸ್ ಆದರೆ ಓಸು ಕೂಡ ಮಾಡಲ್ ಟ್ರಾಕ್ಟರ್ಸ್ ಆದರೆ ಇದಾವೆ ಫ್ರೆಂಡ್ಸ್. ಮಹೇಂದ್ರ ವಿತ್ ಸ್ವರಾಜ್, ಸೋನಾಲಿಕಾ, ವೆರಿಕೇಷನ್ ಕೂಡ ಟ್ರಾಕ್ಟರ್ಸ್ ಆದರೆ ಇದಾವೆ ಫ್ರೆಂಡ್ಸ್. ಎಸ್ ಟ್ರಾಕ್ಟರ್ಸ್ ಕೂಡ ಇದಾವೆ. ಇಲ್ಲಾದರೆ ಟ್ರಾಕ್ಟರ್ಸ್ ಆದರೆ ಓಸು ಕೂಡ ಮಾಡಲ್ ಟ್ರಾಕ್ಟರ್ಸೇ ಇದ್ದಾವೆ. ಇಲ್ಲಿ ಲೋನ್ ಫೆಸಿಲಿಟಿ ಕೂಡ ಇದೆ ಫ್ರೆಂಡ್ಸ್. ಲೋನ್ ಸೌಲಭ್ಯ ಕೂಡ ಇದೆ. ಹಾಗೆ ಇವರು ಹೇಳೋ ಪ್ರೈಸಸ್ ಮೇಲೆ ಡಿಸ್ಕೌಂಟ್ ಕೂಡ ಮಾಡಿಕೊಡ್ತೀವಿ ಅಂತ ಕೂಡ ಹೇಳ್ತವ್ರೆ. ಲೋನ್ ಫೆಸಿಲಿಟಿ ಇದೆ ಫ್ರೆಂಡ್ಸ್. ಇಲ್ಲಾದರೆ ನೀವು ಕಾಲ್ಸ್ ಮಾಡೋಕ್ಕೆ ಹೋಗಿದರೆ ಮಾತ್ರ, ನೀವು ಏನಿದ್ರು ಕೂಡ ನಿಮಗೆ ಟ್ರಾಕ್ಟರ್ ಬೇಕಾದ್ರೇ, ಇನ್ಫಾರ್ಮೇಷನ್ ಬೇಕಾದರೆ ಮಾತ್ರ ಕಾಲ್ ಮಾಡಿ ಫ್ರೆಂಡ್ಸ್. ಟೈಮ್ ಪಾಸ್ ಕಾಲ್ಸ್ ಮಾತ್ರ ಮಾಡೋಕ್ಕೆ ಹೋಗಬೇಡಿ. ಯಾಕಂತ ಅಂದರೆ ನೀವು ಬೇರೆ ಕಸ್ಟಮರ್ಗೆ ತೊಂದರೆ ಆಗ್ತೈತಿ. ಯಾಕಂದರೆ ಇವಾಗ ನಾವು ಟೈಮ್ ಪಾಸ್ ಕಾಲ್ಸ್ ಮಾಡಿದರೆ ಮಾತ್ರ ಇನ್ನೊಂದು ಕಸ್ಟಮರ್ ಬೇಕಂತ ಮಾಡ್ತಾರೆ, ಅವ್ರ ಕಾಲ್ಸ್ ರಿಸೀವ್ ಮಾಡೋಕ್ಕೆ ಆಗೋದಿಲ್ಲ. ಅವ್ರಿಗೆ ಕೂಡ ಪ್ರೆಸರ್ ಜಾಸ್ತಿ ಆಗುತ್ತೆ. ಏನಂದರೆ ಕಮ್ಮಿ ಕಾಲ್ಸನ್ನು ಹೋಗಲ್ಲ, ಅವ್ರಿಗೆ ಜಾಸ್ತಿನೇ ಹೋಗ್ತಾವಲ್ಲ. ಅದಕ್ಕೋಸ್ಕರ ನೀವು ಏನಿದ್ರೂ ಕೂಡ ಟ್ರಾಕ್ಟರ್ ಬೇಕಿದ್ರೆ, ಇನ್ಫಾರ್ಮೇಷನ್ ಬೇಕಿದ್ರೆ ಮಾತ್ರ ಕಾಲ್ ಮಾಡಿ. ಇಲ್ಲಾದರೆ ಶೋರೂಮ್ ಓನರ್ ಆದರೆ ಇದರ ಫ್ರೆಂಡ್ಸ್, ಅವ್ರ ಮಾತಲ್ಲೇ ಮಾಡಲ್ ಮತ್ತು ಪ್ರೈಸು, ಹಾಗೆ ಹಾರ್ಸ್ ಪವರು, ಗಾಡಿ ಕಂಡೀಷನ್ನು, ಲೋನನ್ನು ಕೂಡ ತಿಳ್ಕೊಳೋಣ. ಡೌನ್ ಪೇಮೆಂಟ್ ಎಷ್ಟು ಕಟ್ಟಬೇಕು, ಹಾಗೆ ಲೋನಂದು ಹೆಂಗೆ ಏನು ಅಂತ ಕೂಡ ತಿಳ್ಕೊಳೋಣ ಫ್ರೆಂಡ್ಸ್. ಸ್ಕಿಪ್ ಮಾಡಿದ ಪೂರ್ತಿ ಕ್ಲೀನಾಗಿ ಎಂಡ್ವರೆಗೂ ಕೂಡ ಕ್ಲೀನಾಗಿ ನೋಡಿ. ಮಾಡಲ್ ಟ್ರಾಕ್ಟರ್ಸ್ ಆದರೆ ಇದಾವೆ. ಮಹೇಂದ್ರ ವಿತ್ ಸ್ವರಾಜ್, ಸೋನಾಲಿಕಾ, ವೆರಿಕೇಷನ್ ಕೂಡ ಇದೆ ಫ್ರೆಂಡ್ಸ್. ಸರ್ ಬನ್ನಿ, ನಿಮ್ಮ ಹೆಸರು? ಪ್ರಶಾಂತ್ ಅಂತೇಳಿ. ಇದು ಲೊಕೇಶನ್ ಹೇಳ್ತಾರೆ ಒಂದು. ದಾವಣಗೆರೆ ತಾಲೂಕು, ದಾವಣಗೆರೆ ಜಿಲ್ಲಾ, ಕೊಡಗನೂರು ಗ್ರಾಮ. ಕೊಡಗನೂರು. ಲೋನ್ ಫೆಸಿಲಿಟಿ ಹೆಂಗೆ ಸರ್? 1 ಲಕ್ಷ ಕಟ್ಟಿ ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡ್ ತಂದರೆ ನಾನು ಒಂದೇ ದಿನದಲ್ಲಿ 2 ದಿನದಲ್ಲಿ ಲೋನ್ ಮಾಡ್ಕೊಡ್ತೀನಿ. ಲೋನ್ ಮಾಡ್ಕೊಡ್ತೀನಿ. ಸಿವಿಲ್ ಓಕೆ ಇದ್ದರೆ ಲೋನ್ ಮಾಡ್ಕೊಡ್ತೀನಿ. ಸರ್ ಇದು ಗಾಡಿ ಮಹೇಂದ್ರ 575 XP ಪ್ಲಸ್ ಭೂಮಿಪುತ್ರ. ಇದು ಪ್ರೈಸು ಮಾಡಲ್ ಏನು ಹೇಳ್ತೀರಾ? ಇದು 21 ಮಾಡಲು, 23 ರಿಜಿಸ್ಟ್ರೇಷನ್ನು, 500 ಅವರ್ಸ್ ಓಡಿದೆ. 6,50,000 ಆಗುತ್ತೆ. 6 ಲಕ್ಷ. 2021 ಮಾಡಲ್ಲು, 6,50,000 ಹೇಳ್ತಾರೆ ಫ್ರೆಂಡ್ಸ್. ಇಂಜನ್ ಟೈರ್ ಬಟನ್ಸ್ ಆದರೆ ಫ್ರಂಟ್ ಆ್ಯಂಡ್ ಬ್ಯಾಕ್ MRF ಟೈರ್ಸ್, ಒರಿಜಿನಲ್ ಟೈರ್ಸ್. ಈ ಗಾಡಿ ಹಾರ್ಸ್ ಪವರ್ ಆದರೆ 47 HP ಹಾರ್ಸ್ ಪವರ್ ಕೂಡ ಬರ್ತದೆ. ಇದು ಗಾಡಿ ಆದರೆ ಕಂಡೀಷನ್ ಇದೆ. ಲೋನ್ ಕೂಡ ಫೆಸಿಲಿಟಿ ಇದೆ. ಡೌನ್ ಪೇಮೆಂಟ್ 1 ಲಕ್ಷ ಕಟ್ಟಿದರೆ ಉಳ್ಕಿದ್ದು ಲೋನ್ ಮಾಡಿಸ್ಕೊಡ್ತೀವಂತ ಈ ಸೆಕೆಂಡ್ ಹ್ಯಾಂಡ್ ಶೋರೂಮ್ ಪ್ರಶಾಂತ್ ಅವರಾದರೆ ಹೇಳ್ತಾರೆ ಫ್ರೆಂಡ್ಸ್. ಹಾಗೆ ನೆಕ್ಸ್ಟ್ ಗಾಡಿ ಬಂದ್ಬಿಟ್ಟು ಮಹೇಂದ್ರ ಯುವೋ ಟಚ್ ಪ್ಲಸ್ 405 DI. ಈ ಮಾಡಲ್ ಹೇಳಿ ಸರ್. 22 ಮಾಡಲು, 23 ರಿಜಿಸ್ಟ್ರೇಷನ್. 23 ರಿಜಿಸ್ಟ್ರೇಷನ್. ಗಾಡಿ ರನ್ನಿಂಗ್ ಅವರ್ಸ್ ಹೇಳ್ತೀರಾ? ರನ್ನಿಂಗ್ ಅವರ್ಸ್ 600 ಗಂಟೆ ಓಡಿದೆ. 600 ಗಂಟೆ. ಪ್ರೈಸ್ ಏನು ಹೇಳ್ತೀರಾ? 5,50,000 ಹೇಳ್ತೀವಿ. 5,50,000. ಇಲ್ಲಿ ನಿಮ್ಮ ಅಲ್ಲಿರೋ ಗಾಡಿ ಪ್ರತಿಯೊಂದು ಗಾಡಿ ಕೂಡ ಇನ್ಸೂರೆನ್ಸ್ ಅವರೇ ಹಾಕ್ಸ್ಬೇಕಂತೀರಾ, ನೀವೇ ಹಾಕ್ಸಿ ಲೋನ್ ಹಾಕ್ಸ್ಕೊಡ್ತೀರಾ? ನಾವೇ ಹಾಕ್ಸಿ ಲೋನ್ ಮಾಡ್ಕೊಡ್ತೀವಿ. ನೀವೇ ಹಾಕ್ಸಿ ಲೋನ್ ಮಾಡ್ಕೊಡ್ತೀವಿ. ಪ್ರತಿಯೊಂದು ಟ್ರಾಕ್ಟರ್ ಕೂಡ 1 ಲಕ್ಷ ಡೌನ್ ಪೇಮೆಂಟ್ ಕಟ್ಟಿದರೆ ಸಾಕು. ಅವ್ರು ಆದಷ್ಟು ಕೇಳಿದ್ರಲ್ಲ ಫ್ರೆಂಡ್ಸ್, ನೀವು ಡೌನ್ ಪೇಮೆಂಟನ್ನು 1 ಲಕ್ಷ ಕಟ್ಟಿದರೆ ಇಲ್ಲಿಂದ ಲೋನ್ ಹಾಕ್ಸೋ ಜವಾಬ್ದಾರಿ ಇವ್ರದ್ದು ಅಂತ ಹೇಳ್ತಾರೆ. ಮತ್ತು 1 ವರ್ಷ ಇನ್ಸೂರೆನ್ಸ್ ಕೂಡ ಹಾಕ್ಸ್ತೀವಿ ಅಂತ ಹೇಳ್ತಾರೆ ಫ್ರೆಂಡ್ಸ್. ಟೈಮ್ ಪಾಸ್ ಕಾಲ್ಸ್ ಮಾತ್ರ ಮಾಡೋಕ್ಕೆ ಹೋಗಬೇಡಿ. ನಿಮಗೆ ಟ್ರಾಕ್ಟರ್ ಬೇಕಿದ್ರೆ ಮಾತ್ರ ಕಾಲ್ ಮಾಡಿ. ಇಂಜನ್ ಟೈರ್ ಬಟನ್ಸ್ ನೋಡ್ಕೊಂಡ್ರೆ ಫ್ರಂಟ್ ಆ್ಯಂಡ್ ಬ್ಯಾಕ್ ಗುಡ್ ಕಂಡೀಷನಾಗೆ ಇದ್ದಾವೆ. ಪವರ್ ಸ್ಟೀರಿಂಗ್ ವಿತ್ ಆಯಿಲ್ ಬ್ರೇಕ್ಸ್. ಹಾಗೆ ನೆಕ್ಸ್ಟ್ ಗಾಡಿ ನೋಡ್ಕೊಂಡ್ರೆ ಸೋನಾಲಿಕಾ MM45. ಸರ್ ಈ ಗಾಡಿ ಮಾಡಲ್ ಹೇಳ್ತೀರಾ? ಸರ್ 2020 ಮಾಡಲು. 20. ರನ್ನಿಂಗ್ ಅವರ್ಸ್ ಹೇಳ್ತೀರಾ? ರನ್ನಿಂಗ್ 1,200 ಗಂಟೆ ಓಡಿದೆ. 1,200 ಗಂಟೆ. ರೇಟ್ ಏನು ಹೇಳ್ತೀರಾ? 4,50,000 ಆಗುತ್ತೆ. 4,50,000 ಹೇಳ್ತಾರೆ ಫ್ರೆಂಡ್ಸ್. ಈ ಗಾಡಿ ಹಾರ್ಸ್ ಪವರ್ 45 HP ಹಾರ್ಸ್ ಪವರ್ ಗಾಡಿ, 45 HP ಹಾರ್ಸ್ ಪವರ್ ಗಾಡಿ. ನೆಕ್ಸ್ಟ್ ಗಾಡಿ ನೋಡ್ಕೊಂಡ್ರೆ ಸೋನಾಲಿಕಾ D42 RX ಸಿಕೆಂದರ್. ಈ ಗಾಡಿ ಮಾಡಲ್ ಏನು ಹೇಳ್ತಾರೆ? ಸರ್ 2022, 23 ರಿಜಿಸ್ಟ್ರೇಷನ್. 23 ರಿಜಿಸ್ಟ್ರೇಷನ್. ರನ್ನಿಂಗ್ ಅವರ್ಸ್ 700 ಗಂಟೆ ಓಡಿದೆ. ರೇಟ್ ಏನು ಹೇಳ್ತೀರಾ? ರೇಟ್ 5,30,000 ಆಗುತ್ತೆ. 5,30,000. ಇಂಜನ್ ಟೈರ್ ಬಟನ್ಸ್ ನೋಡ್ಕೊಂಡ್ರೆ ಫ್ರಂಟ್ ಆ್ಯಂಡ್ ಬ್ಯಾಕ್ 100%ವರೆಗೂ ಬಟನ್ಸ್ ಆದರೆ ಇದಾವೆ ಫ್ರೆಂಡ್ಸ್. ಪವರ್ ಸ್ಟೀರಿಂಗ್ ವಿತ್ ಆಯಿಲ್ ಬ್ರೇಕ್ಸ್. ಹಾಗೆ ನೆಕ್ಸ್ಟ್ ಗಾಡಿ ನೋಡ್ಕೊಂಡ್ರೆ ಸೋನಾಲಿಕಾ D35 RX. ಈ ಗಾಡಿ ಮಾಡಲ್ 2020 ಮಾಡಲು. 20.
ರನ್ನಿಂಗ್ ಅವರ್ಸ್ ರನ್ನಿಂಗ್ ಅವರ್ಸು ಇದು 2000 ಗಂಟೆ ಓಡಿದೆ. 2000 ಗಂಟೆ. ಇದು ರೇಟ್ ಏನು ಹೇಳ್ತೀರಾ? ರೇಟ್ 4 ಲಕ್ಷ ಹೇಳ್ತೀವಿ. 4 ಲಕ್ಷ. ಹಾಗೆ ಇಂಜನ್ ಟೈರ್ ಬಟನ್ಸ್ ನೋಡ್ಕೊಂಡ್ರೆ ಫ್ರಂಟ್ ಆ್ಯಂಡ್ ಬ್ಯಾಕ್ ಗುಡ್ ಕಂಡೀಷನಾಗೆ ಇದಾವೆ ಫ್ರೆಂಡ್ಸ್. ಪವರ್ ಸ್ಟೀರಿಂಗ್ ವಿತ್ ಆಯಿಲ್ ಬ್ರೇಕ್ಸ್. ಇಲ್ಲಿರೋ ಪ್ರತಿಯೊಂದು ಟ್ರಾಕ್ಟರ್ ಕೂಡ ಮಾಡೆಲ್ ಟ್ರಾಕ್ಟರ್ಸೇ ಫ್ರೆಂಡ್ಸ್. ಇಂಜನ್ ಟೈರ್ ಬಟನ್ಸ್ ಪ್ರತಿಯೊಂದು ಕೂಡ ಮೆನ್ಷನ್ ಮಾಡಿ ಹೇಳೋ ಅಂಥ ಅವಶ್ಯಕತೆ ಇಲ್ಲ ಅಂತ ನಾನು ಆದರೆ ಅನ್ಕೊತಿದ್ದೀನಿ. ಯಾಕಂದರೆ ಪ್ರತಿಯೊಂದು ಟ್ರಾಕ್ಟರ್ ಕೂಡ 50%, 60%ಇಂದ 70%ವರೆಗೂ ಮ್ಯಾಗಲ್ಪಟ್ಟೆ ಇದ್ದಾವೆ. ಕೆಳಗೆ ಮಾತ್ರ ಇಲ್ಲಿ 30-20%ವರೆಗೂ ಬಟನ್ಸ್ ಆದರೆ ಇಲ್ಲ ಫ್ರೆಂಡ್ಸ್. ಹಾಗೆ ನೆಕ್ಸ್ಟ್ ಗಾಡಿ ನೋಡ್ಕೊಂಡ್ರೆ ಸ್ವರಾಜ್ 742 FE. ಈ ಗಾಡಿ ಮಾಡಲ್ ಸರ್ 2019. 2019. ಇದು ಗಾಡಿ ರನ್ನಿಂಗ್ ಅವರ್ಸ್ ಏನು? ರನ್ನಿಂಗ್ ಅವರ್ಸ್ 2200 ಗಂಟೆ ಓಡಿದೆ. 2200 ಗಂಟೆ. ಇದು ರೇಟ್ ಏನು ಹೇಳ್ತಾರೆ? 4,20,000. 4,20,000. ಹಾಗೆ ನೆಕ್ಸ್ಟ್ ಗಾಡಿ ನೋಡ್ಕೊಂಡ್ರೆ ಮಾಸ್ಟಿ ಫರ್ಗೇಷನ್ 5245. ಈ ಗಾಡಿ ಮಾಡಲ್ ಏನು ಹೇಳ್ತಾರೆ? ಸರ್ 2018. 2018. ರೇಟ್ 3,80,000 ಆಗುತ್ತೆ. 3,80,000. ಇದು ರನ್ನಿಂಗ್ ಅವರ್ಸ್ ಹೇಳ್ತಾರೆ? ರನ್ನಿಂಗ್ ಅವರ್ಸ್ 1800 ಗಂಟೆ ಓಡಿದೆ. 1800 ಗಂಟೆ. ಹಾಗೆ ನೆಕ್ಸ್ಟ್ ಗಾಡಿ ನೋಡ್ಕೊಂಡ್ರೆ ಮಾಸ್ಟಿ ಫರ್ಗೇಷನ್ 241. ಈ ಗಾಡಿ ಮಾಡಲ್ 2018. 2018. ಈ ಗಾಡಿ ಇವಾಗ ರೈತರಿಗೆ ಏನಾರ ಒರಿಜಿನಲ್ ಟೈರ್ಸ್ ಹಾಕ್ಕೊಡಿ ಅಂದರೂ ಕೂಡ ಮಾಡಿಕೊಡ್ತೀರಾ? ರೇಟ್ ಡಿಫ್ರೆನ್ಸ್ ಅದೇ ರೇಟ್ ಕೊಟ್ಟರೆ ನಾನು ಮಾಡಿಕೊಡ್ತೀರಾ? ಇದು ರೇಟ್ ಏನು ಹೇಳ್ತೀರಾ? 3,80,000. 3,80,000. ಹಿಂಗಿದ್ರೆ 3,80,000. ಟೈರ್ ಎನಿ ಕಂಡೀಷನ್ ಕೊಟ್ಟರೆ 3,80,000. ಟೈರ್ ಇದರಲ್ಲಿ ಯಾವ್ದು ಆರಿಸ್ಕೊಂತಾರೆ ಪರ್ಸೆಂಟೇಜ್ ಮೇಲೆ ರೇಟ್ ರೈಸ್ ಇರ್ತೀರಾ? 3,80,000. ನೆಕ್ಸ್ಟ್ ಗಾಡಿ ನೋಡ್ಕೊಂಡ್ರೆ ಸೋನಾಲಿಕಾ 740. ಈ ಗಾಡಿ 2018 ಮಾಡಲು. 18. ರನ್ನಿಂಗ್ ಅವರ್ಸ್ 2,000 ಗಂಟೆ ಓಡಿದೆ. 2,000 ಗಂಟೆ. ರೇಟ್ ಏನು ಹೇಳ್ತೀರಾ? 3 ಲಕ್ಷ ಬಂದ್ರೆ ಮಾಡ್ಕೊಡ್ತೀವಿ. 3 ಲಕ್ಷ. ಫೈನಲ್ 3 ಲಕ್ಷ. 3 ಲಕ್ಷ. ಹಾಗೆ ನೆಕ್ಸ್ಟ್ ಗಾಡಿ ನೋಡ್ಕೊಂಡ್ರೆ ಸೋನಾಲಿಕಾ D42 ಮಹಾಬಲಿ. ಇದು ಗಾಡಿ ಹಾರ್ಸ್ ಪವರ್ 42 HP ಹಾರ್ಸ್ ಪವರ್ ಗಾಡಿ ಫ್ರೆಂಡ್ಸ್. ಇದು ಗಾಡಿ ಮಾಡಲ್ ಏನು? 2021. 2020. ಗಾಡಿ ರನ್ನಿಂಗ್ ಅವರ್ಸ್ 1,200 ಗಂಟೆ ಓಡಿದೆ. 1,200 ಗಂಟೆ. ಏನು ರೇಟ್ ಹೇಳ್ತೀರಾ? 5 ಲಕ್ಷ ಬಂದರೆ 5 ಲಕ್ಷ. ಫೈನಲ್ 5 ಲಕ್ಷ ರೀ. ಏನಾರು 10,000 ಹೆಚ್ಚು ಕಡಿಮೆ ಮಾಡ್ಕೊಡ್ತೀವಿ. ಇಲ್ಲಿರೋ ಟ್ರಾಕ್ಟರ್ಸ್ ಪ್ರೈಸಸ್ ಯಾವುದೇ 5,000 ಡಿಫ್ರೆನ್ಸ್ ಮಾಡ್ಕೊಡ್ತೀವಿ. ಹಾಗೆ ನೆಕ್ಸ್ಟ್ ಗಾಡಿ ನೋಡ್ಕೊಂಡ್ರೆ ICR 480. ಈ ಗಾಡಿ ಹಾರ್ಸ್ ಪವರ್ ಆದರೆ ಎಷ್ಟು ಬರ್ತಾರೆ? ಇದು 45 HP. ಈ ಗಾಡಿ ಮಾಡಲ್ ಏನು ಹೇಳ್ತೀರಾ? 2022. 23 ರಿಜಿಸ್ಟ್ರೇಷನ್. 23 ರಿಜಿಸ್ಟ್ರೇಷನ್. ರೇಟ್ ಏನು ಹೇಳ್ತೀರಾ? ರೇಟ್ ಇದು 5,30,000 ಆಗುತ್ತೆ. 5,30,000. ಇದು ರನ್ನಿಂಗ್ ಅವರ್ಸ್ ಹೇಳ್ತೀರಾ? 700 ಗಂಟೆ ಓಡಿದೆ. 700 ಗಂಟೆ. 700 ಗಂಟೆ ಓಡಿದೆ ಅಂತ ಹೇಳ್ತಾರೆ ಫ್ರೆಂಡ್ಸ್. 45 HP ಹಾರ್ಸ್ ಪವರ್ ಗಾಡಿ ICR 480. ಹಾಗೆ ನೆಕ್ಸ್ಟ್ ಗಾಡಿ ನೋಡ್ಕೊಂಡ್ರೆ ಸೋನಾಲಿಕಾ D35 ಸಿಕಂದರ್. ಈ ಗಾಡಿ ಮಾಡಲ್ ಏನು ಹೇಳ್ತೀರಾ? 2019 ಮಾಡಲು. 19. ರನ್ನಿಂಗ್ ಅವರ್ಸ್ 1,800 ಗಂಟೆ ಓಡಿದೆ. 1,800 ಗಂಟೆ. ಇದು ರೇಟ್ ಏನು ಹೇಳ್ತೀರಾ? 3,60,000 ಬಂದರೆ 3 ಲಕ್ಷ. ಸರ್ ನಿಮ್ಮ ಹತ್ರ ಇರೋ ಟ್ರಾಕ್ಟರ್ ಪ್ರತಿಯೊಂದು ಟ್ರಾಕ್ಟರ್ಸ್ ಓನರ್ ಫಸ್ಟ್ ಪಾರ್ಟಿನೇ ಬರ್ತಾವಲ್ಲ ಸರ್? ಎಲ್ಲ ಓನರ್ ಗಾಡಿಗೂ ಓನರ್ ಫಸ್ಟ್ ಪಾರ್ಟಿ ಸರ್. ಹಾಗೆ ನೆಕ್ಸ್ಟ್ ಗಾಡಿ ನೋಡ್ಕೊಂಡ್ರೆ ಸೋನಾಲಿಕಾ D35 RX. ಈ ಗಾಡಿ ಮಾಡಲ್ 2020-21. 21. ರನ್ನಿಂಗ್ ಅವರ್ಸ್ 1,800 ಗಂಟೆ. 1,800 ಗಂಟೆ. ರೇಟ್ ಏನು ಹೇಳ್ತೀರಾ? ರೇಟು ಇದು 4 ಲಕ್ಷ ಆಗುತ್ತೆ. 4 ಲಕ್ಷ. ಪವರ್ ಸ್ಟೀರಿಂಗ್ ವಿತ್ ಆಯಿಲ್ ಬ್ರೇಕ್ಸ್. ಇಂಜನ್ ಟೈರ್ ಬಟನ್ಸ್ ಆದರೆ ಫ್ರಂಟ್ ಆ್ಯಂಡ್ ಬ್ಯಾಕ್ ಗುಡ್ ಕಂಡೀಷನಾಗೆ ಇದಾವೆ ಫ್ರೆಂಡ್ಸ್. ಹಾಗೆ ನೆಕ್ಸ್ಟ್ ಗಾಡಿ ನೋಡ್ಕೊಂಡ್ರೆ ICR 380. ಈ ಗಾಡಿ ಹಾರ್ಸ್ ಪವರ್ ಎಷ್ಟು ಬರ್ತಾರೆ? ಇದು 40 HP ಬರುತ್ತೆ. 40 HP. ಈ ಗಾಡಿ ಮಾಡಲ್ ಏನು? 2021 ಮಾಡಲು. 21. ರೇಟ್ 4,50,000 ಆಗುತ್ತೆ. ರನ್ನಿಂಗ್ ಅವರ್ಸ್ ಹೇಳ್ತಾರಾ? 2,000 ಗಂಟೆ ಓಡಿದೆ. 2,000 ಗಂಟೆ. ಇಂಜನ್ ಟೈರ್ ಬಟನ್ಸ್ ನೋಡ್ಕೊಂಡ್ರೆ ಬ್ಯಾಕ್ ಸೈಡ್ ಆದರೆ ಒರಿಜಿನಲ್ ಟೈರ್ಸ್ ಫ್ರಂಟ್ ಆದರೆ 40%ವರೆಗೂ ಬಟನ್ಸ್ ಆದರೆ ಇದಾವೆ. ಹಾಗೆ ನೆಕ್ಸ್ಟ್ ಗಾಡಿ ನೋಡ್ಕೊಂಡ್ರೆ ಸೋನಾಲಿಕಾ D42 RX. ಈ ಗಾಡಿ ಮಾಡಲ್ 2019 ಮಾಡಲು. 2019. ರನ್ನಿಂಗ್ ಅವರ್ಸ್ 2,000 ಗಂಟೆ ಓಡಿದೆ. 2,000 ಗಂಟೆ. ರೇಟ್ ಏನು ಹೇಳ್ತಾರೆ? 3,90,000. 3,90,000. ಅದೇ ನೋಡ್ಕೊಂಡ್ರೆ ಸೋನಾಲಿಕಾ D740. ಈ ಗಾಡಿ ಮಾಡಲ್ ಹೇಳ್ತಾರೆ? 2021 ಮಾಡಲು. 2021. ರನ್ನಿಂಗ್ ಅವರ್ಸ್ 1,800 ಗಂಟೆ ಓಡಿದೆ. 1,800 ಗಂಟೆ. ಈ ರೇಟ್ ಏನು ಹೇಳ್ತಾರೆ? 4,40,000 ಆಗುತ್ತೆ. 4,40,000. ಇಂಜನ್ ಟೈರ್ ಬಟನ್ಸ್ ನೋಡ್ಕೊಂಡ್ರೆ ಫ್ರಂಟ್ ಆ್ಯಂಡ್ ಬ್ಯಾಕ್ ಗುಡ್ ಕಂಡೀಷನಾಗೆ ಆದರೆ ಇದಾವೆ ಫ್ರೆಂಡ್ಸ್. ನಾರ್ಮಲ್ ಸ್ಟೀರಿಂಗ್ ವಿತ್ ಆಯಿಲ್ ಬ್ರೇಕ್ಸ್. ಹಾಗೆ ನೆಕ್ಸ್ಟ್ ಗಾಡಿ ನೋಡ್ಕೊಂಡ್ರೆ ಸ್ವರಾಜ್ 735 FE. ಈ ಗಾಡಿ ಹಾರ್ಸ್ ಪವರ್ ಆದರೆ 39 HP ಹಾರ್ಸ್ ಪವರ್ ಗಾಡಿ ಫ್ರೆಂಡ್ಸ್. ಈ ಗಾಡಿ ಮಾಡಲ್ ಏನು ಹೇಳ್ತೀರಾ? ಸರ್ 2021-23 ರಿಜಿಸ್ಟ್ರೇಷನ್. 23 ರಿಜಿಸ್ಟ್ರೇಷನ್. ಇದು ರೇಟ್ ಏನು ಹೇಳ್ತೀರಾ? 4,90,000. ಫೈನಲ್ ಹೇಳ್ಬಿಡಿ ಸರ್. ಇದು ಫೈನಲ್ ರೇಟ್ 490. 1 ಇಯರ್ ಇನ್ಸೂರೆನ್ಸ್ ವಿತ್ ಲೋನ್. ಗಾಡಿ ರನ್ನಿಂಗ್ ಅವರ್ಸ್ 250 ಗಂಟೆ ಓಡಿದವ್ರೆ. 250 ಗಂಟೆ. ಹಾಗೆ ನೆಕ್ಸ್ಟ್ ಗಾಡಿ ನೋಡ್ಕೊಂಡ್ರೆ ಮಿನಿ ಟ್ರಾಕ್ಟರ್ ಸೋನಾಲಿಕಾ D32 RX. ಈ ಗಾಡಿ ಹಾರ್ಸ್ ಪವರ್ 32 HP ಹಾರ್ಸ್ ಪವರ್ ಗಾಡಿ. ಸರ್ ಇದು ಫೈನಲ್ ಎಷ್ಟು ಕೊಡ್ತೀರಿ ಹೇಳಿ ಸರ್? ಸರ್ 4,25,000 ಕೊಡ್ತೀನಿ. 21 ಮಾಡಲು ಫೈನಲ್ ವಿತ್ ಲೋನು ಇನ್ಸೂರೆನ್ಸ್. ಇನ್ಸೂರೆನ್ಸ್ ಫಸ್ಟ್ ಪಾರ್ಟಿನ ಸರ್? ಫಸ್ಟ್ ಪಾರ್ಟಿ. ರನ್ನಿಂಗ್ ಅವರ್ಸ್ ಏನೇನು? 400 ಗಂಟೆ ಓಡಿದೆ. ಮಾಡಲ್ 21. 2021 ಫ್ರೆಂಡ್ಸ್. ಇದಾದರೆ 4,25,000 ಬಂದರೆ ಬಿಡ್ತೀವಂತ ಫೈನಲ್ ಹೇಳ್ತಾರೆ. 1 ವರ್ಷ ಇನ್ಸೂರೆನ್ಸ್ ಕೂಡ ಹಾಕ್ಸ್ಕೊಡ್ತೀನಿ ಅಂತ
ಈ ಶೋರೂಮ್ ಓನರ್ ಪ್ರಶಾಂತ್ ಅವರಾದರೆ ಹೇಳ್ತಾರೆ ಫ್ರೆಂಡ್ಸ್. ಹಾಗೆ ನೆಕ್ಸ್ಟ್ ಕೋಡ್ ಅಂತೇಳಿ ಪೆಟ್ರೋಲ್ ಇಂಜಿನ್ ಗಾಡಿ ಇದು 2022 ಮಾಡಲು 1,10,000 ಕೊಡ್ತೀನಿ. 1,00,000 ರೂಟೇವೇಟ್ರ್ ವಿತ್ ರೋಟೋವೇಟ್ರ್. 1,10,000 10,000 ಮಾಡಲ್ ಏನು 22. 2022 ಸ್ವರಾಜ್ ಕೋಡ್ ಅಂತ ಹೇಳಿ ಇದು ರೂಟೇವೇಟ್ರ್ ವಿತ್ ಇದು ಸೇರಿ ಪೆಟ್ರೋಲ್ ಗಾಡಿ 1,50,000 ಗಂಟೆ ಆದರೆ ಬರೀ 50 ಗಂಟೆ ಓಡಿದೆ. ಇದಕ್ಕೂ ಮಾತ್ರ ಲೋನ್ ಇಲ್ಲ ಅಂತ ಹೇಳ್ತಾವ್ರೆ ಫ್ರೆಂಡ್ಸ್. ಆನ್ ಕ್ಯಾಶ್ ತಂದರೆ ಇದಕ್ಕೆ ಕೊಡ್ತೀವಿ ಅಂತ ಹೇಳ್ತಾವ್ರೆ. ಪೆಟ್ರೋಲ್ ಗಾಡಿ ವಿತ್ ರೂಟೇವೇಟ್ರ್ ಕೂಡ ಸೇರಿಸಿ ಅಂದ್ರೆ ಲೋನ್ ಅವೈಲಬಿಲಿಟಿ ಇಲ್ಲ. ಹಾಗೆ ಈ ಗಾಡಿ ಲೊಕೇಶನ್ ದಾವಣಗೆರೆ ಡಿಸ್ಟಿಕ್, ದಾವಣಗೆರೆ ತಾಲೂಕು, ಕೊಡಗನೂರು ಲೊಕೇಶನಲ್ಲಾದರೆ ಮಾರಾಟಕ್ಕಿದ್ದಾವೆ. ಡಿಸ್ಕ್ರಿಪ್ಷನಲ್ಲೇ ಹಾಗೆ ಟೈಟಲ್ನಲ್ಲಿ ಕೂಡ ಇವ್ರ ನಂಬರ್ ಆದರೆ ಕೊಟ್ಟಿರ್ತೀನಿ. ನಿಮಗೆ ಟ್ರಾಕ್ಟರ್ಸ್ ಬೇಕಿದ್ರೆ ಮಾತ್ರ ಕಾಲ್ ಮಾಡಿ. ಟೈಮ್ ಪಾಸ್ ಕಾಲ್ಸ್ ಮಾತ್ರ ಮಾಡೋಕ್ಕೆ ಹೋಗಬೇಡ ಫ್ರೆಂಡ್ಸ್, ಪ್ಲೀಸ್ ನನ್ನ ರಿಕ್ವೆಸ್ಟು. ಹಾಗೆ ನೋಡಿದರೆ ಫ್ರೆಂಡ್ಸ್ ಅವ್ರಲ್ಲ ಇದೇ ವಿಡಿಯೋ ನೆಕ್ಸ್ಟ್ ವಿಡಿಯೋ ಮತ್ತೆ ಮೀಟ್ ಆಗೋಣ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.